ನಮ್ಮ ಹಾಸ್ಟೆಲಲ್ಲೇ. ತುಂಬಾ ಬ್ರಿಲಿಯಂಟ್ ಸ್ಟೂಡೆಂಟ್ ಮೇಡಮ್, ಅಷ್ಟೇ ಅಲ್ಲ ತುಂಬಾ ಧೈರ್ಯವಂತೆ. ನಿನ್ನೆ ರಾತ್ರಿ ನನ್ನ ಜೊತೆನೆ ಕೂತ್ಕೊಂಡು ಊಟ ಮಾಡಿದ್ಲು, ಬೆಳಿಗ್ಗೆ ಯೋಗ ಕ್ಲಾಸ್ಗೂ ಬರಲಿಲ್ಲ. ಏನೋ ಓದೋದ್ರಲ್ಲಿ ಬ್ಯುಸಿ ಆಗಿದ್ದಾಳಂತ ನಾನು ಅನ್ಕೊಂಡೆ. ಆದ್ರೆ ಈ ರೀತಿ ಆತ್ಮಹತ್ಯೆ ಮಾಡ್ಕೋತಾಳೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಮೇಡಮ್. ಶ್ವೇತನ ಆಕ್ಟಿವಿಟೀಸ್ ಇತ್ತೀಚೆಗೆ ಏನಾದ್ರೂ ಬದಲಾವಣೆ ಆಗಿತ್ತಾ? ಐ ಮೀನ್ ಬಾಯ್ ಫ್ರೆಂಡ್ ಲವ್? ನಾನು ಅಂತದೇನು ಇಲ್ಲ ಮೇಡಮ್. ಅವಳು ಇತ್ತೀಚೆಗೆ ಓದಿನ ಜೊತೆಗೆ ಇನ್ವೆಸ್ಟಿಗೇಟಿವ್ ಜರ್ನಲಿಸಂ ಕೋರ್ಸ್ ಮಾಡ್ತಿದ್ಲು. ದಿಲೀಪ್, ಎಸ್ ಮೇಡಮ್. ಫಾರ್ಮಾಲಿಟೀಸ್ ಎಲ್ಲ ಮುಗಿದ್ಮೇಲೆ ಬಾಡಿನ ಪೋಸ್ಟ್ ಮಾರ್ಟಮ್ ಕಳಿಸಿ. ಓಕೆ. ಬೇಡ ಬೇಡ ಅಂತ ಪಡ್ಕೊಂಡೆ. ನನ್ ಮಗಳು ಇನ್ನೂ ಓದ್ಲಿ, ದೊಡ್ಡ ಆಫೀಸರ್ ಆಗ್ಲಿ ಅಂತಂದ್ರೆ ನನ್ ಮಗಳನ್ನ ಇಷ್ಟು ಬೇಗ ಕಿತ್ಕೊಂಡ್ಬಿಟ್ಟಿಯಲ್ಲ. ಸತ್ತೋದ್ರೆ ನಿಂಗ್ ದುಃಖ ಆಗತ್ತಾ? ಖಂಡಿತ ಇಲ್ಲ. ಮಗಳು ಹೋದ್ಲಲ್ಲ ಅಂತ ನಾನು ನಿಮ್ ತಂದೆ ಹೊಟ್ಟೆ ತುಂಬಾ ಪಾಯಸ ಕುಡಿದೆ. ಎಲ್ರಿಗೂ ನಿಮ್ ತರ ಅಪ್ಪ ಅಮ್ಮ ಇದ್ರೆ ಎಷ್ಟ್ ಚೆನ್ನಾಗಿರುತ್ತಲ್ವಾ? ಮುಚ್ಚೆ ಬಾಯಿ. ಬೆಳೆದ್ ನಿಂತ ಮಗಳು ಕೈಗ್ ಬಂದಾಗ ಕಳ್ಕೊಂಡ್ರೆ ಎಂಥ ಕಟಕನ ಮನಸ್ಸಿಗೂ ದುಃಖ ಆಗತ್ತೆ. ಹೌದು, ಈಗ ಯಾಕೆ ಬಂತ ಪ್ರಶ್ನೆ? ಅಮ್ಮ, ಇದನ್ನು ಹಾಕಿದ್ರೆ ಚೆನ್ನಾಗಿರುತ್ತಲ್ವಾ? ಆ ಹುಡುಗಿ ನೋಡೋಕೆ ಎಷ್ಟು ಮುದ್ದಾಗಿತ್ತು ಗೊತ್ತಾ? ಶವ ಸಂಸ್ಕಾರ ನಡೆಯುವಾಗ್ಲಂತೂ ಅವರಪ್ಪನ ಗೋಳಾಟ ನೋಡಕ್ಕಾಗ್ಲಿಲ್ಲ. ಅಂತದ್ರಲ್ಲಿ ತಾಯಿ ದುಃಖ ಎಷ್ಟಿರ್ಬಹುದು ಅಂತ ಯೋಚನೆ ಮಾಡ್ತಿದ್ದೀನಿ. ಏನಾಯ್ತ ಹುಡುಗಿಗೆ ಗೊತ್ತಿಲ್ಲ. ಅಲ್ಲ, ಈ ಹುಡುಗಿರ ಯಾಕೆ ಇಂಥ ಡಿಸಿಷನ್ ತಗೋತಾರೆ ಅಂತ? ಇದು ಫೈಟ್ ಮಾಡ್ಬೇಕು ಲೈಫ್ ಅಲ್ಲಿ, ಅದನ್ನ ಬಿಟ್ಟು ಸತ್ ಮೇಲೆ ಏನ್ ಸಾಧಿಸ್ತಾರೆ ಅಂತ. ಏನ್ ಮಾಡ್ಕೊಂಡ್ಯೇ? ಏನೇ ನೀನು ನೋಡಿ ಅಮ್ಮ, ನೋಡ್ರಿ ಏನ್ ಮಾಡ್ಕೊಂಡಿದ್ದ. ಏನಮ್ಮ ನೀನು, ಆ ಕೆಲಸ ಎಲ್ಲ ನೀನ್ ಮಾಡಕ್ ಹೋಗದ? ಸುಮ್ನೆ ಇರೋದೇ ಇಲ್ವಲ್ಲ. ಬೇಗ ಹಾಕಿ, ನೀನ್ ಸ್ವಲ್ಪ ಬುದ್ಧಿ ಬೇಡ. ನಾನೇ ಹೇಳಿದ್ನಪ್ಪ, ಮನೇಲಿ ಕುತ್ಕೊಂಡು ನಾನ್ ತಾನೇ ಏನ್ ಮಾಡ್ಲಿ ಹೇಳು. ಏನ್ ಮಾಡೋದು ಅಂದ್ರೆ? ಒಂದೇ ಒಂದು ಒಂದೇ ಒಂದು ನಿಮಿಷ. ಎಷ್ಟೊಂದು ಗಟ್ಟಿ ಹುಡುಗಿ ನೀನು, ಇಷ್ಟೊಂದು ಸಣ್ಣ ಗಾಯಕ್ಕೆಲ್ಲ ಅನ್ನೋದಾ? ಆಗೋಯ್ತು. ಫೋನ್ ಕೊಡು. ಹಲೋ ದಿಲೀಪ್, ಡಾಕ್ಟರ್ ಶೆಣೈ ಎಲ್ಲಿದ್ರು ಹಾಸ್ಪಿಟ್ಲಿಗೆ ಇಮಿಡಿಯೇಟ್ ಆಗಿ ಬರ್ತೀನಿ. ಓಕೆ, ಕಾಲಿಂಗ್ ಕಂಟ್ರೋಲ್, ಕಾಲಿಂಗ್ ಕಂಟ್ರೋಲ್, ಕಿರಣ್ ಬೇಡಿ ಸ್ಪೀಕಿಂಗ್. ಯಾಕಮ್ಮ ಇಷ್ಟೊಂದು ಅವಸರ? ಅಪ್ಪ, ನಾನು ಸ್ವಲ್ಪ ನಿನ್ನನ್ನು ಅರ್ಥ ಮಾಡ್ಕೊಳಕ್ಕೆ ಆಗಲ್ಲ ಕಣೆ. ಅಪ್ಪ, ನಾನು ಹೋಗ್ಬಿಟ್ಟು ಬರ್ತೀನಿ. ಅಯ್ಯೋ, ಊಟ ಮಾಡ್ಕೊಂಡು ಹೋಗೆ. ಏನು ನೀವು, ನಿಮ್ ಡಿಪಾರ್ಟ್ಮೆಂಟು, ನನಗಂತೂ ಅರ್ಥ ಆಗಲ್ಲ. ಬನ್ನಿ ಮಿಸ್ ಕಿರಣ್ ಬೇಡಿ, ಪ್ಲೀಸ್ ಬಿ ಸೀಟೆಡ್. ಥ್ಯಾಂಕ್ ಯು ಸರ್. ಸರ್, ನಿಮ್ ಹತ್ರ ಒಂದು ಕ್ಲಾರಿಫಿಕೇಶನ್ ಬೇಕಿತ್ತು. ಹೇಳಿ. ಈ ಫೈಲ್ ನೋಡಿ, ಈ ರಿಪೋರ್ಟ್ ಪ್ರಕಾರ ಸತ್ತಿರೋ ಹುಡುಗಿ ಶ್ವೇತಾ ತನ್ನ ಬಲಗೈಯಿಂದ ಎಡಗೈನ ಕುಯ್ಕೊಂಡಿದ್ದಾಳೆ. ಅದು 3 inches ಡೀಪ್, ಟೆಂಡನ್ನು ಕಟ್ಟಾಗಿದೆ. ಯು ಮೀನ್ ಟು ಸೇ ಟೆಂಡನ್ ಇಸ್ ಕಟ್? ಯೆಸ್ ಡಾಕ್ಟರ್, ರಿಪೋರ್ಟ್ ಸೇಸ್ ಟೆಂಡನ್ನು ಕಟ್ಟಾಗಿರೋ ಎಡಗೈಯಿಂದ ಬಲಗೈನ 3 inches ಡೀಪ್ ಆಗಿ ಕಟ್ ಮಾಡ್ಕೊಂಡಿದ್ದಾಳೆ. ಆ ರೀತಿ ಕಟ್ ಮಾಡ್ಕೊಳಕ್ಕೆ ಸಾಧ್ಯನಾ ಡಾಕ್ಟರ್? ನೋ, ಒನ್ಸ್ ದ ಟೆಂಡನ್ ಇಸ್ ಕಟ್ ಇಟ್ ಈಸ್ ವೆರಿ ಡಿಫಿಕಲ್ಟ್ ಟು ರೀಕನ್ಸ್ಟ್ರಕ್ಟ್ ಇಟ್. ಆಕೆ ಕೈಯಿಂದ ಏನ್ ಮಾಡಕ್ಕೂ ಸಾಧ್ಯ ಆಗಲ್ಲ. ಐ ಥಿಂಕ್ ಸಮಥಿಂಗ್ ರಾಂಗ್. ಆರ್ ಯು ಶೋರ್? ಐ ಥಿಂಕ್ ಸೋ. ಒಂದೊಂದ್ಸಲ ನಮ್ಮಂತ ಡಾಕ್ಟರ್ಗಳಿಗೆ ಗೊತ್ತಾಗದೆ ಇರೋಂತದನ್ನ ನಿಮ್ಮಂತ ಪೊಲೀಸ್ ಬುದ್ಧಿವಂತಿಕೆಯಿಂದ ಕಂಡುಹಿಡಿಯಕ್ ಸಾಧ್ಯ. ಮೇಡಮ್, ಒಂದ್ ಲೆವೆಲ್ಗೆ ಪೂಜೆ ಆಯ್ತು. ನೀವು ಒಂದ್ ಹೆಣ್ಣಾಗಿ ನನಗೆ ರೀತಿ ಹೊಡಿಸ್ತಾ ಇದೀರಲ್ಲ, ನಿಮಗ್ ಮನುಷ್ಯತ್ವನೇ ಇಲ್ವಾ? ನಿಮ್ಮಂತವ್ರಿಗೆ ಪೊಲೀಸ್ ವದೆ ಬಿದ್ರೇನೆ ಬಾಯ್ ಬಿಡೋದು. ಅಂತ ತಪ್ಪು ನಾನೇನು ಮಾಡಿಲ್ಲ. ಲೇಡೀಸ್ ಹಾಸ್ಟೆಲ್ ನಡೆಸೋ ನೆಪದಲ್ಲಿ ಕಾಲೇಜ್ ಹುಡುಗಿರನ್ನೆಲ್ಲ ದೊಡ್ಡ ದೊಡ್ಡ VIPಗಳಿಗೆ ಸಪ್ಲೈ ಮಾಡ್ತಾ ಇದೆಯಲ್ಲ, ಅದೆಲ್ಲ ನಮಗ್ ಗೊತ್ತು. ಇಲ್ಲ, ನಾನ್ ಅಂಥವಳಲ್ಲ. ನೀನ್ ಅಂಥವಳೆ? ನೀನ್ ಇಂಥವಳು ಅಂತ ಧಾರವಾಡ ಯೂನಿವರ್ಸಿಟಿನಲ್ಲಿ ಓದ್ತಾ ಇರೋ ನಿನ್ ಮಗಳು ಉತ್ತರನ ಗೊತ್ತಾದ್ರೆ ಅವಳ ಬಾಳಲ್ಲಿ ನೀನು ಪ್ರಶ್ನೆಯಾಗೆ ಹೊಡೆದು ಬಿಡ್ತೀಯ. ಬೇಡಿ ಮೇಡಮ್, ಹಾಗ್ ಮಾಡ್ಬೇಡಿ. ನಾನಂತ ಹೊಲಸ್ ಕೆಲಸ ಮಾಡೋವಳಲ್ಲ. ಹಾಗಾದ್ರೆ ಹೇಳು, ಶ್ವೇತನ್ ಕೊಂದಿದ್ಯಾರು?
ಹಾಲಿನ ಕಸ ಅಂತ ತಿಳ್ಕೊಂಡಿರೋ ಆ ಭೂಪತಿ ಮಗ ವಿಕ್ಕಿ ಕಣ್ಣು ನಮ್ಮ ಹಾಸ್ಟೆಲ್ ಅಲ್ಲಿರೋ ಐಶ್ವರ್ಯನ್ ಮೇಲೂ ಬಿತ್ತು. ಅವ್ಳ್ಯಾರು ಗೊತ್ತಾ, ಆಸಾಮ್ ಮ್ಯಾಜಿಸ್ಟ್ರೇಟ್ ಮಗಳು. ಮೇಲ್ನವ್ರಿಗೆ ಗೊತ್ತಾದ್ರೆ ಎಲ್ರಿಗೂ ತೊಂದ್ರೆ. ಲೀವ್ ಹಾಯ್. ಮ್ಯಾಜಿಸ್ಟ್ರೇಟ್ ಮಗಳ ಜೊತೆ ಮಲ್ಕೋಬಾರ್ದು ಅಂತ ರೂಲ್ಸ್ ಇದ್ಯಾ? ಬಿಡವಣ್ಣ. ಯಾಕೆ ನೀನ್ ಬರ್ತೀಯಾ? ಯು ಇಡಿಯಟ್. ಏನ್ ಮೇಡಮ್, ಏನಿದು ದೌರ್ಜನ್ಯ? ಇದನ್ನೆಲ್ಲ ನೋಡ್ಕೊಂಡು ನೀವು ಸುಮ್ನೆ ಇದ್ದೀರಾ? ಹುಡುಗಿರಿಗೆ ಸೆಕ್ಯೂರಿಟಿ ಕೊಡಕ್ ಆಗ್ಲಿಲ್ಲ ಅಂದ್ಮೇಲೆ ಹಾಸ್ಟೆಲ್ ಯಾಕೆ ನಡೆಸ್ತಾ ಇದ್ರಾ? ಮೊದ್ಲು ಅವಳನ್ನ ಬಿಟ್ಟು ಹೋಗೋಕ್ ಹೇಳಿ. ವಾಚ್ಮ್ಯಾನ್, ವಾಚ್ಮ್ಯಾನ್. ಏಯ್ ಪೊರ್ಗಿ, ನನ್ ಕೆಪಾಸಿಟಿ ಗೊತ್ತಿಲ್ಲದೆ ಮಾತಾಡ್ತಿದ್ಯಾ? ನೀನು ನಿಮ್ ಅಪ್ಪ ಬಿಡೋ ಉಸಿರಿಗೆ ಇಡೀ ಊರ್ಗೂರೆ ದುರ್ವಾಸನೆ ಹೊಡಿತಿದೆ ಅನ್ನೋದು ಗೊತ್ತು. ನಿನ್ನಂತವ್ನಿಗೆ ಹೇಗ್ ಪಾಠ ಕಲ್ಸ್ಬೇಕು ಅನ್ನೋದು ನಂಗೆ ಚೆನ್ನಾಗ್ ಗೊತ್ತು. ಆಗ್ತಿರೋ ಅನ್ಯಾಯನ ತಡಿಬೇಕು ಅಂತ ಇದಕ್ ಮುಂಚೆ ಡಿಸಿಪಿ ಅವರಿಗೆ ಕಂಪ್ಲೇಂಟ್ ಕೊಟ್ಟೆ. ನನ್ನ ಮಗ ಹಾಸ್ಟೆಲ್ ಅಲ್ಲಿರೋ ಹೆಣ್ಮಕ್ಕಳನ್ನ ಬಲವಂತವಾಗಿ ಎಳ್ಕೊಂಡೋಗಿ ಅವ್ರ ಬಾಳ್ನ ಹಾಳ್ ಮಾಡ್ತಿದ್ದಾರೆ ಅಂತ ನೀ ಡಿಸಿಪಿ ಅವ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ಯಲ್ಲ, ಇದೆ ಆ ಪೇಪರ್? ನೀನು ಕೊಟ್ಟಿರೋ ಕಂಪ್ಲೇಂಟು ಎಂಜಲ್ ಕೈ ಒರೆಸ್ಕೊಳ್ಳೋ ಟಿಶ್ಯೂ ಪೇಪರ್ ಇದ್ದಂಗೆ. ನಾನು ಆಗಾಗ ಸೆರ್ಗಲ್ಲು ಕೈ ಒರೆಸ್ಕತಾ ಇರ್ತೀನಿ. ಈ ವಿಷಯ ಹೊರಗಡೆ ಗೊತ್ತಾದ್ರೆ ಎಲ್ಲಿ ನನ್ನ ಮಗಳನ್ನ ಸಾಯಿಸ್ಬಿಡ್ತಾರೋ ಅನ್ನೋ ಸ್ವಾರ್ಥಕ್ಕೋಸ್ಕರ ತಮ್ಮ ಹತ್ರ ಸುಳ್ಳು ಹೇಳ್ಬಿಟ್ಟೆ ಮೇಡಮ್. ದಯವಿಟ್ಟು ನನ್ನನ್ನು ಕ್ಷಮಿಸ್ಬೇಡಿ ಮೇಡಮ್. ಅದೇನೋ ಹೇಳ್ತಾರಲ್ಲ, ತಿನ್ಲಿಲ್ಲ ಉಣ್ಲಿಲ್ಲ ಅದೇನೋ ಬಂದು ಕಂಡುಕೊಡಿತು ಅನ್ನಂಗೆ. ನೀವು ಸರ್ಚ್ ಮಾಡಿ ಯಾರನ್ ಮಾಡ್ತೀರಾ, ಯಾಕ್ ಮಾಡ್ತೀರ ಅಂತ ತಿಳ್ಕೊಂಡ್ ಮಾಡಿ. ಮನೆ ಯಾರದು ಗೊತ್ತೋ? ಭೂಪತಿದು. ಅವನ್ ಪರ್ಮಿಷನ್ ತಗೊಳ್ಳಿ. ಶ್ವೇತಾ ಅನ್ನೋ ಹುಡುಗಿನ ಕೊಲೆ ಮಾಡಿದ್ನಲ್ಲ, ಅವನಿನ್ ಭೂಪತಿ ಮಗ. ಅವನ ಯಾರು ಪರ್ಮಿಷನ್? ಬನ್ನಿ ಬನ್ನಿ ಬನ್ನಿ. ನನ್ನ ಮಗ ಕೊಲೆ ಮಾಡಿದಾನಂತೆ. ಒಂದು ವಾರ ಆಯ್ತು ಅವನ್ ಕಳೆದ ಹೋಗಿ. ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಕೊಡಿ ಕಂಪ್ಲೇಂಟ್ ಕೊಡಿದ್ದೀನಿ. ಇಲ್ಲೋಡಿ ನೋಡಿ, ಇದೇ ನಿಮ್ ಡಿಪಾರ್ಟ್ಮೆಂಟ್ ಅವ್ರು ಕೊಟ್ಟಿದ್ದು. ನಿಮ್ ಪೊಲೀಸ್ನವರು ನನ್ನ ಮಗನ ಹುಡುಕೊಂಡಿಲ್ಲ, ಅದಕ್ಕೆ ನಾನ್ ಮೀಡಿಯಾದವ್ರನ್ನ ಕರೆಸಿದ್ದು. ಇವ್ರ ಸಹಾಯದಿಂದ ನನ್ನ ಮಗ ಸಿಗಬಹುದು ಅಂತ. ಯಾವಾಗ ಗಾಂಧೀಜಿ ಫ್ಯಾನು ವಾರದಿಂದ ಉಪವಾಸ ಮಾಡ್ತಾವ್ರೆ. ಮಗ ಆದ್ರೆ ಅವ್ರಿಗೆ ಪ್ರಾಣ ಕಣವ ಹೆಂಗ ನಮ್ಮಡಿ ಹುಡುಕ್ ಕೊಟ್ಬಿಡಿ. ನೀವು ಸೊಂಬಿರೋ ಫೋಟೋ ಎಲ್ಲ ಬೇಡ ಇರ್ಲಿ, ತಗೊಂಡ್ರಪ್ಪ ಪೇಪರ್ ನಲ್ಲಿ ಬರ್ಲಿ, ನಮ್ ದುಃಖ ತಗೊಳ್ರಿ. ಅಮ್ಮ, ನನಗ್ ನೂರಾರು ಜನ ಸ್ನೇಹಿತರಿದ್ದಾರೆ, ಅಷ್ಟೇ ಶತ್ರುಗಳು ಇದಾರೆ ಅನ್ನೋದು ನಿಮಗೆ ಗೊತ್ತು. ನನಗ್ ನನ್ನ ಮಗ ಅಂದ್ರೆ ಪಂಚ ಪ್ರಾಣ. ಅವನ್ ಯಾರೋ ಕಿಡ್ನಾಪ್ ಮಾಡ್ಬಿಟ್ಟಿದ್ದಾರೆ. ನೀವು ಪರ್ಸನಲ್ ಇಂಟ್ರೆಸ್ಟ್ ತಗೊಂಡು ದಯವಿಟ್ಟು ಅವನ್ನ ಹುಡುಕೊಡಿ. ನಿಮ್ ಕೈ ಮುಗಿದು ಕೇಳ್ಕೊಳ್ತಾರೆ.